ಇವತ್ತು ಪಡವಲಕಾಯಿ ಹಾಲು ಸಾರು ಮಾಡೋಣ. ಪಡವಲಕಾಯಿ ಹಾಲು ಸಾರು ಮಾಡೋದಕ್ಕೆ ಪಡವಲಕಾಯಿಯನ್ನು ಹೀಗೆ ಹೆಚ್ಚಿಟ್ಕೊಂಡಿದ್ದೀನಿ. ತೊಗರಿ ಬೇಳೆ, ತೆಂಗಿನಕಾಯಿ, ಗಸಗಸೆ, ಅಕ್ಕಿ 2 ಸ್ಪೂನು ಹುರಿದೆತ್ಕೊಂಡಿದ್ದೀನಿ, ಹಿಂಗು, ಒಣಮೆಣಸಿನಕಾಯಿ, ಕರಿಬೇವಿನ ಸೊಪ್ಪು, ಸಾಸಿವೆ, ಒಗ್ಗರಣೆಗೆ ಎಣ್ಣೆ, ಜೀರಿಗೆ ಮೆಣಸು ಸ್ವಲ್ಪ ಕುಟ್ಟೆತ್ಕೊಂಡಿದ್ದೀನಿ, ಉದ್ದಿನ ಬೇಳೆ 1 ಸ್ಪೂನಷ್ಟು ಹುರಿದೆತ್ಕೊಂಡಿದ್ದೀನಿ, ಈಗ ಒಂದು ಮಿಕ್ಸಿ ಜಾರಲ್ಲಿ ಗಸಗಸೆ ಹಾಕ್ತಾ ಇದ್ದೀನಿ, ಅಕ್ಕಿ ಹಾಕ್ತಾ ಇದ್ದೀನಿ, ಉದ್ದಿನ ಬೇಳೆ, ತೆಂಗಿನಕಾಯಿ, ಇದನ್ನು ನೈಸ್ ಮಿಕ್ಸಿ ಮಾಡ್ಕೊಳ್ಳೋಣ. ಈಗ ಕುಕ್ಕರಲ್ಲಿ ಬೇಳೆ ಹಾಕಿ ಬೇಯಿಸ್ಕೊಂಡಿದ್ದೀನಿ. ಇದರಲ್ಲಿ ಹೆಚ್ಚಿಟ್ಕೊಂಡಿರುವಂತಹ ಪಡವಲಕಾಯಿ ಹಾಕ್ತಾ ಇದ್ದೀನಿ, ರುಬ್ಬಿಟ್ಕೊಂಡಿರುವಂತಹ ಮಸಾಲೆನೂ ಇದರಲ್ಲಿ ಸೇರಿಸ್ತಾ ಇದ್ದೀನಿ. ಮಿಕ್ಸಿಯಲ್ಲಿ ಸ್ವಲ್ಪ ನೀರು ಹಾಕ್ಬಿಟ್ಟು ಅದು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಈಗ ಒಗ್ಗರಣೆ ಹಾಕ್ಕೊಳ್ಳೋಣ, ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು, ಈಗ ಒಂದು ಕಡಾಯಲ್ಲಿ ಎಣ್ಣೆ ಹಾಕ್ತಾ ಇದ್ದೀನಿ, ಸಾಸಿವೆ, ಜೀರಿಗೆ ಮೆಣಸು, ಕರಿಬೇವಿನ ಸೊಪ್ಪು, ಹಿಂಗು, ಒಣಮೆಣಸಿನಕಾಯಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಸಾರಲ್ಲಿ ಸೇರಿಸೋಣ. ಸ್ವಲ್ಪ ನೀರು ಸಹ ಇದರಲ್ಲಿ ಸೇರಿಸೋಣ. ಈಗ ಕುಕ್ಕರ್ ಮುಚ್ಚಿಬಿಟ್ಟು 1 ವಿಶಲ್ ತಗೊಂಡ್ರೆ ಪಡಲ್ಕಾಯಿ ಹಾಲು ಸಾರು ರೆಡಿಯಾಗೋಗುತ್ತೆ. ನೋಡಿ, ಸಾರು ರೆಡಿಯಾಗಿಬಿಟ್ಟಿದೆ. ಈಗ ನಾನು ಸರ್ವಿಂಗ್ ಬೌಲಲ್ಲಿ ತೆಗಿತಾ ಇದ್ದೀನಿ. ಪಡಲ್ಕಾಯಿ ಹಾಲು ಸಾರು ರೆಡಿ.